ಬೇಟೆಯ ಕಣಕ್ಕೆ ಕಾಲಿಟ್ಟಿದ್ದೀಯಾ? ಇಲ್ಲಿಂದ ವಾಪಸ್ ಹೋಗೋದು ನಿನ್ನ ಹೆಣ ಮಾತ್ರ. ನಿಮ್ಮ ಕೋಟೆಯ ಗೋಡೆಗಳು ನನ್ನನ್ನು ತಡೆಯಲು ಸಾಧ್ಯವಿಲ್ಲ. ನನ್ನ ಉಗುರಿನ ಒಂದು ಗೀರು ಬಿದ್ದರೆ ಇಡೀ ಸಾಮ್ರಾಜ್ಯವೇ ರಕ್ತ ಸಿಕ್ತ. ಶಾಂತಿಯ ಮಾತುಗಳನ್ನ ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಿ. ಕಾಡಿನ ಕ್ರೂರ ಪ್ರಾಣಿಯ ಮುಂದೆ ನಿಮ್ಮ ನಿಯಮಗಳೆಲ್ಲ ಧೂಳಿಪಟ. ಶತ್ರುಗಳ ಎದೆಯನ್ನು ಸೀಳುವ ರೌದ್ರ ಕಟುಕರ ಉಕ್ಕಿನ ಪಂಜ. ಹಿಂಸೆಯ ಅಖಾಡಕ್ಕೆ ಅಧಿಪತಿಯಾದ ಏಕೈಕ ನಿರ್ದಾಕ್ಷಿಣ್ಯ ಪ್ರಭು. ನಿಮ್ಮ ಇಡೀ ಬಲದ ಹೆಜ್ಜೆಯೇ ಇವತ್ತಿಗೆ ಕೊನೆ. ನಗರದ ಗಲ್ಲಿಗಳು ಇವನ ಉಗ್ರ ಆರ್ಭಟಕ್ಕೆ ನಡುಗುತ್ತಿದ್ದವು. ಯಾಕಂದ್ರೆ ಇವನು ಕಣ್ಣಿಟ್ಟ ತಕ್ಷಣವೇ ಶತ್ರುಗಳ ಸೈನ್ಯದರ ಶಾಹಿಯಾಗುತ್ತೆ. ಸಂಧಾನದ ಪತ್ರಗಳಿಗೆ ಇಲ್ಲಿ ಜಾಗವೇ ಇಲ್ಲ. ಇನ್ಮೇಲೆ ಕೇವಲ ಇವನ ಏಕಪಕ್ಷೀಯ ಕ್ರೂರ ಆಳ್ವಿಕೆ ಮಾತ್ರ. ನನ್ನ ಬೇಟೆಯ ಹಾದಿಗೆ ಅಡ್ಡ ಬರಬೇಡ. ಇಲ್ಲಿ ದಯೆ ಅನ್ನೋ ಶಬ್ದಕ್ಕೆ ಅರ್ಥವೇ ಇಲ್ಲ. ಬೆಟ್ಟವನ್ನೇ ನುಚ್ಚು ನೂರು ಮಾಡುವ ಕಟುಕರ ಘರ್ಜನೆ. ಎದುರಾಳಿಗಳ ಪಾಲಿನ ರಣರಂಗದ ಅನಿವಾರ್ಯ ಸಾವು. ಇವನ ತೋಳ ಬಲದ ಮುಂದೆ ಯಾವ ಆಯುಧವೂ ನಿಲ್ಲುವುದಿಲ್ಲ. ಅಧಿಕಾರದ ಗದ್ದುಗೆಯನ್ನು ತನ್ನ ಕಾಲಡಿಯಲ್ಲಿ ಹತ್ತಿಕ್ಕಿದ ನಾಯಕ. ಇವನು ಎಳೆದ ರಕ್ತದ ಗೆರೆಗೆ ಇಡೀ ವ್ಯವಸ್ಥೆಯೇ ತಲೆಬಾಗಬೇಕು. ಶಸ್ತ್ರಾಸ್ತ್ರಗಳ ಹರಿತಕ್ಕೆ ಹೆದರಿ ಓಡುವವನು ಇವನಲ್ಲ. ಆ ಆಯುಧಗಳನ್ನೇ ತನ್ನ ಕೈಯಿಂದ ಪುಡಿ ಮಾಡುವ ಏಕೈಕ ಸಾರ್ವಭೌಮ. ನಿಮ್ಮ ಇತಿಹಾಸದ ಪುಟಗಳನ್ನ ಇಂದಿಗೆ ಮುಚ್ಚಿ ಹಾಕಿ. ಇವನ ಒಂದೇ ಒಂದು ಉಗ್ರ ದಾಳಿಗೆ ಇಡೀ ಸಾಮ್ರಾಜ್ಯವೇ ನಾಶ. ಬೇಟೆ ಇನ್ನು ಮುಗಿದಿಲ್ಲ. ನಮ್ಮ ಕ್ರೂರ ಆಳ್ವಿಕೆಯ ನೈಜ ಇತಿಹಾಸ ಇನ್ಮೇಲೆ ಶುರು.